ಸರಿ ರಾಣಿ ಮಾತು ಹೇಳ ಮತ್ತೆ ಯಾಕೆ ದಂತದ ಗೊಂಬೆ ಅಂತ ಕಂಗೊಳಿಸಿರುವ ದೀಪ ಮುಂಗುಳ ಧರಿಸಿ ನೋಡದಲ್ಲಿ ಮರಳು ಮಾಡಿ ನನ್ನ ಭಾವನೆಗಳನ್ನು ಕೆಣಕುವ ಅಂದದ ಸುಂದರಿ, ನನಗೆಂದೇ ಸೃಷ್ಟಿಯಾದ ಮುದ್ದಾದ ಚೆಲುವೆ, ನಿನಗೋಸ್ಕರವೇ ನನ್ನ ಬದುಕು ಎನ್ನುವರಷ್ಟು ಮಟ್ಟಿಗೆ ನಿನ್ನ ಪ್ರೇಮಾಳದಲ್ಲಿ ಮುಳುಗಿಸಿಬಿಟ್ಟೆ. ನಿನ್ನ ಪ್ರೀತಿಯ ನೆನಪಿನಲ್ಲಿ ನಿನಗಾಗಿ ಜೀವನ ಸಾಗುವಂತೆ ಮಾಡಿಬಿಟ್ಟೆ. ಅಲ್ಲಿ ನೀ ನೀಡಿದ ಪ್ರೀತಿ ಅಮೃತ ಇಡೀ ಜಗವನ್ನೇ ಮರೆಸಿಬಿಟ್ಟಿದೆ ದೀಪ, ಮರೆಸಿಬಿಟ್ಟಿದೆ. ಆಕಾಶ್, ಮೊದಲ ಬಾರಿಗೆ ಕಾಲೇಜಿನಲ್ಲಿ ಗುಲಾಬಿಯನ್ನು ಹಿಡಿದು ನನ್ನ ಮುಂದೆ ಪ್ರೀತಿ ವಿನಂತಿ ಮಾಡಿದ ಹುಡುಗ ನೀನು. ಲೋಕದ ಕವಿ ನಾನಾದರೂ ಆ ಕಲ್ಪನೆ ಶಕ್ತಿ ನೀನಾಗಿರುವ ದೀಪ. ಬಿಳಿ ಹಾಳೆಯಿಂದ ನನ್ನ ಹೃದಯದಲ್ಲಿ ಪ್ರೀತಿ ಎಂಬ ಮುದ್ರೆಯನ್ನತ್ತಿ ಈ ನಿನ್ನ ಸರಳಾಗದ ನುಡಿಯಲ್ಲಿ ನಮ್ಮ ಪ್ರೀತಿಯು ಕೊಡುವ ಸೂರ್ಯನಂತೆ. ನನ್ನ ಕವಿತೆಯಲ್ಲಿ ನಿನ್ನ ಸೌಂದರ್ಯವನ್ನು ವರ್ಣಿಸುವ ಶಿಷ್ಟನಾಗಿ ಮಾಡುವ ಜನ್ಮಾಚಾರಿಗಳು ಎಂದೇಳಿದರೆ ನಿನ್ನ ಸೌಂದರ್ಯದ ಮುಂದೆ ನಾನು ಯಾವ ಲೆಕ್ಕ ದೀಪ? ಆಗ ನೀನು ಹೊಗಳುವಷ್ಟು ಸೌಂದರ್ಯವತಿ ನಾನು ಸುಮ್ಮನೆ ನೀವು ಹೊಗಳುವಲ್ಲಿ ನನ್ನ ಆಟ ಕೇಳಿಸ್ಬೇಡಿ. ನೋಡಿ, ಈ ಶಿಲ್ಪಿಯನ್ನು ಕೆತ್ತುವ ಕಲೆಗಾರ ನೀವೇ ಅಲ್ಲ. ಅಂದದಲ್ಲಿ ಸೌಂದರ್ಯ ಇರುವ ಈ ಕವಿ ರಸನಿಗೆ ಕವಿ ಕಲ್ಪನೆ ಕೊಟ್ಟವಳು ನೀನು. ಅಂದ ಮೇಲೆ ನೀನೇ ತಾನೆ ನನ್ನ ಸೃಷ್ಟಿ ಚಿತ್ತಾರದ ತಿಳಿವೆ. ನಿನ್ನ ಕಣ್ಣೋಡದ ಕುಡಿ ಇಬ್ಬಿಳಿದ ದೀಪ, ನನ್ನ ಪ್ರೇಮ ದೇವತೆಯ ಚೆಲುವು. ಭಾವನೆಗಳಲ್ಲಿ ಪ್ರೀತಿಯನ್ನು ವರ್ಣಿಸುವ ನಿಮ್ಮ ಈ ಪ್ರೀತಿ ಎಲ್ಲಿ ಕವಿತೆಯಾಗಿ ಉಳಿದುಬಿಡುತ್ತೆ ಅನ್ನೋ ಭಯಾನದಲ್ಲಿ ಕಾಡುತ್ತಿದೆ. ಆದರೂ ಈ ಪದಗಳನ್ನು ಕೇಳಬೇಕೆನ್ನುವ ಬಯಕೆ ಕೂಡ ಆಗುತ್ತಿದೆ. ನೀ ಒಪ್ಪಿದರೂ ಒಪ್ಪದೇ ಇದ್ದರು ಈ ನಿನ್ನ ಸೌಂದರ್ಯ ಅಡಿಯಿಂದ ಮುಡಿಯವರೆಗೂ ವರ್ಣಿಸಿ ನಿನ್ನ ದೇಹದ ಭಾವಭಂಗಿಗಳನ್ನು ಚಿತ್ರಿಸಬೇಕೆನಿಸುತ್ತದೆ. ಆಗ ಮುಗಿತಾ ಇಲ್ಲ ನಿಮ್ಮ ವರ್ಣನೆ. ನೋಡಿ, ನೀವು ಹೊಗಳಿದರೂ ಅಷ್ಟೇ, ಹೊಗಳದಿದ್ದರೂ ಅಷ್ಟೇ. ಈ ಪ್ರೀತಿ ನಿಮಗೆ ಶಾಶ್ವತ. ಎಂತ ಬಿರುಗಾಳಿಯೇ ಬಂದರೂ ನಮ್ಮಿಬ್ಬರ ಪ್ರೀತಿಯನ್ನು ದೂರ ಮಾಡಲು ಸಾಧ್ಯವಿಲ್ಲ. ದೀಪ, ಆ ನೀಲಿ ಆಕಾಶದಲ್ಲಿ ತೆರೆ ತೆರೆಯಾಗಿ ಬರುವ ಆ ದಿನಕರಣ ಕಿರಣವನ್ನೇ ಮುಚ್ಚಿಸುವ ನಿನ್ನ ಜೇನು ಹಿಂಡಿದಾಗ ಅನಿಯಾಗಿ ತೊಟ್ಟಿಕ್ಕುವ ಜೇನಿನಂತೆ ಸಿಹಿಯಾಗಿರುವ ನಿನ್ನ ತುಟಿ ಅಂಚಿನ ಮಧುಪಾನ, ಮಳೆಯಲ್ಲಿ ನರ್ತನ ಮಾಡುವ ನವಿಲಿನ ನದಿಗೆ ಕಣ್ಣಿಗೆ ಕಾವಲಾಗಿರುವ ಈ ನಿನ್ನ ಕುಡಿಯುಪ್ಪು, ಈ ಎಲ್ಲಾ ಸೌಂದರ್ಯದ ಮುಂದೆ ನಾನು ಮೂಕನಾಗಿ ನಿಂತಿರುವ ದೀಪ. ನೀವು ಮಾತಿನ ಮಲ್ಲ. ನಿಮ್ಮ ಜೊತೆ ಮಾತನಾಡುತ್ತಂದರೆ ಕಳೆದಿರೋ ಸಮಯ ಗೊತ್ತಾಗಲ್ಲ. ನೋಡಿ, ನನಗೆ ಸಮಯ ಆಯ್ತು, ನಾನಿನ್ನ ಬರಲ್ಲ. ದೀಪ, ಚಿನ್ನಕ್ಕಿಂತ ಕಠೋರವಾದದ್ದು ಸೌಂದರ್ಯ ಎನ್ನುವ ಮಾತು ಸುಳ್ಳಲ್ಲ. ದೀಪ, ನಾನು ಯಾವ ಚಿನ್ನಕ್ಕೂ ಆಸೆ ಪಟ್ಟವನಲ್ಲ. ಆದರೆ ಈ ನಿನ್ನ ಸೌಂದರ್ಯ ನನ್ನನ್ನು ಕಳ್ಳನಾಗಿ ರೂಪಿಸಿಬಿಟ್ಟಿದೆಯಲ್ಲ. ಓಹೋ, ನಿಮಗಿನ್ನು ಈ ಬಗ್ಗೆ ಕೂಡ ಇದೆಯಾ? ಏ ದೀಪ, ಹಾಗೆ ಹೋಗುವೆಯಾ? ಮನದಲ್ಲಿ ಎಂಬಯಿಸಿದ ಹೃದಯಕ್ಕೆ ಒಂದು ಪ್ರೇಮದ ಸಿಹಿಯನ್ನು ಉಳಿಸಲಾರೆಯಾ? ನನ್ನ ಚೋರ
ಬಿರುಗಾಳಿಗೆ ಸಿಕ್ಕಾರೆಯಂತೆ ನರ್ತನ ಮಾಡುವುದನ್ನು ನೋಡಿ ಹೇಗೆ ಸಹಿಸಿಕೊಳ್ಳಿದ್ದೇವಾ, ಹೇಗೆ ಸಹಿಸಿಕೊಳ್ಳಿ. ನಾನು ಪ್ರೀತಿಯಿಂದ ಬಳಸಿದ ಪ್ರೇಮದ ಬಳ್ಳಿ ಪರ ಪುರುಷರ ಹಾಸಿಗೆ ಬಯಸಿ ಕದ್ದು ಕಾಮದಾಟ ಆಡುವುದನ್ನು ನೋಡಲೆಂದೇ ನನ್ನನ್ನು ಬದುಕಿಸುತ್ತಿರುವ ದೇವಾ. ನನ್ನ ಕಲ್ಪನೆಗೆಲ್ಲ ಬೆಂಕಿ ಹಚ್ಚಿ ನಿಂತಿರುವೆಲ್ಲ. ಆ ಕವಿ ಆಸೆ ಆ ನೀಲಿ ಆಕಾಶದಷ್ಟಿರುವಾಗ ಆ ಆಸೆಗೆ ನಿನ್ನ ಮೋಸದ ಮುಖವಾಡದೊಂದಿಗೆ ಈ ಕಾಮಕನ ಜೊತೆ ಕದ್ದು ಕಾಮದಾಟ ಆಡುತ್ತಲೇ ನನ್ನ ಹೃದಯಕ್ಕೆ ಚೂರು ಹಾಕಿದೆ. ಅಲ್ಲಿ ನಾಚಿಕೆ ಆಗೋದಿಲ್ವೇ ನಿನಗೆ? ಹೌದು, ನೀನ್ ಯಾರು? ದೀಪ, ಏನೆಂದೆ? ನಾನು ಯಾರೆಂದು ನಿನಗೆ ಗೊತ್ತಿಲ್ಲವಾ? ಈ ಮಹಾನುಭಾವ ಮಾತ್ರ ನಿನಗೆ ಗೊತ್ತಿದನಾ? ನೀನು ಮಾಡುವ ತಮಾಷೆಗೆ ಒಂದು ಮಿತಿರಲಿ ದೀಪ. ನಾನು ನಿನ್ನ ಪ್ರಿಯಕರ ಆಕಾಶ ಎಂಬುದನ್ನು ಇಷ್ಟು ಬೇಗ ಮರೆತು ನಿಂತಿದೆಯಾ? ನೋಡು, ನನಗೆ ಯಾವ ಆಕಾಶ ಗೊತ್ತಿಲ್ಲ, ಯಾವ ಭೂಮಿ ಬಗ್ಗೆನೂ ತಿಳಿದಿಲ್ಲ. ಸುಮ್ಮನೆ ನಮ್ಮಿಬ್ಬರ ನೆಮ್ಮದಿ ಹಾಳು ಮಾಡಿದೆ, ಹೊರಟೋಗಿಲ್ಲಿಂದ. ದೀಪ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ವರ್ತಿಸುವೆ? ನಾನು ಕಣೆ ಕಾಲೇಜಿನ ನಿನ್ನನ್ನು ಮನಸಾರೆ ಪ್ರೀತಿಸಿದ ಆ